ಬಿಗ್ ಟಿವಿ ನ್ಯೂಸ್ ಕನ್ನಡ ಇನ್ ಫ್ಯಾಕ್ಟ್ ಸಿಸಿ ರಸ್ತೆ ಕಾಮಗಾರಿ ಬಿಗ್ ನ್ಯೂಸ್ ವರದಿ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು ಸಿಸಿ ರಸ್ತೆ ಕಾಮಗಾರಿ ಪೂರ್ಣಗೊಳಿಸಲು ಮುಂದಾದ ಅಧಿಕಾರಿಗಳು ಹೌದ್ರಿ ಕಳೆದ ಸುಮಾರು 6 ತಿಂಗಳಿಂದ ನೆಲೆಗುದಿಗೆ ಬಿದ್ದಿದ್ದ ಹುಬ್ಬಳ್ಳಿ ನೀಲಿಜನ್ ರಸ್ತೆ ಕಾಮಗಾರಿಯನ್ನ ಕೊನೆಗೂ ಪ್ರಾರಂಭ ಮಾಡಕಾಗೈತ್ರಿ ಚನ್ನಮ್ಮ ವೃತ್ತಕ್ಕೆ ಧಾರವಾಡ ಹೊಸೂರು ವೃತ್ತ ಮಾರ್ಗವಾಗಿ ಬರೋ ಎಲ್ಲಾ ಗಾಡಿಗಳಿಗೂ ಈ ನೀಲಿಜನ್ ರಸ್ತೆ ಬಹಳ ಪ್ರಮುಖ ಪಾತ್ರ ವಹಿಸಿತ್ರಿ ಒಂದು ಬದಿಯ ಸಿಸಿ ರಸ್ತೆ ರೆಡಿಯಾಗೈತ್ರಿ ಇನ್ನೊಂದು ಬದಿಯ ಸಿಸಿ ರಸ್ತೆ ಕಾಮಗಾರಿ ಹಂಗ ಉಳ್ಕೊಂಡಿತ್ರಿ ಹಾಗಾಗಿ ಈ ಕುರಿತು ಸಾರ್ವಜನಿಕರಿಗೆ ಏನೇನೆಲ್ಲ ತೊಂದರೆಗಳು ಆಗಕತ್ತಿದ್ವಲ್ಲ ಅವೆಲ್ಲ ತೊಂದರೆಗಳನ್ನು ಮುಂದಿಟ್ಕೊಂಡು ನಿಮ್ಮ ಬಿಗ್ ಟಿವಿ ನ್ಯೂಸ್ ಕನ್ನಡ ಚಾನಲ್ ಒಂದು ವರದಿ ಮಾಡಿತ್ರಿ ವರದಿ ಬೆನ್ನಲ್ಲೇ ಎಚ್ಚೆತ್ತ ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಮತ್ತು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಗದೀಶ್ ಶೆಟ್ಟರ್ ಅವರು ಈಗ ಸಿಆರ್ಎಫ್ ಅಡಿ ಕೈಗೊಂಡ ಸುಸ್ಥಿರ ರಸ್ತೆ ಕಾಮಗಾರಿ ಪೂರ್ಣ ಒತ್ತು ನೀಡ್ಯಾರಂತ್ರಿ ಈಗಾಗಲೇ ಇನ್ನೊಂದು ಬದಿಯ ರಸ್ತೆಗೆ ಜಲ್ಲಿಕಲ್ಲುಗಳನ್ನು ಹಾಕಿ ವಾಹನಗಳ ಸಂಚಾರ ರದ್ದು ಮಾಡಿ ಕಾಮಗಾರಿಯನ್ನು ಪೂರ್ಣ ಮಾಡಲು ಮುಂದಾಗ್ಯಾರಂತ್ರಿ ನಮ್ಮ ಅಧಿಕಾರಿಗಳು